ಬಂದ ಮಾಡರ ಸರ್ಕಾರದವರು ಹೆಸರ ಕೆಲಸ ಬಂದ ಮಾಡರ ಸರ್ಕಾರದವರು ಹೆಸರ ವಾಟರ ಕುಡಿಯೋ ಹುಡುಗ ನೀನು ಪಾಟರ ಕುಡಿಯಂಗ ಹಂಗಾದ್ರ ಯುವತಿ ಕುಕುಮ ಅರ್ಪಣೆ ಮಾಡಿ ಮಗ ಶಿವಸು ಓಂ ಶ್ರೀ ಬಬಲಾಜಿ ಸದಾಶಿವ ಇದು ನೆನ ಮುಟ್ಟಿದ್ದ ದೇವಕೊಂಡ ಇದು ನೆನ ಮುಟ್ಟಿದ್ದ ನಿಂದ್ರಲೇಪ್ಪ ನಾಗೋ ದೇವರುಳ್ಳಿ ಹರ್ಷಮಗ ಹಿಡ್ಕೊಂಡ್ರೆ ಓಂ ಶ್ರೀ ಇದು ಹಲ್ಲಗಿರಿ ಮಠ ಇದು ನಿನಗೆ ಮುಟ್ಟಿದ್ದ ಓಂ ಶ್ರೀ ಕುಡಿಸಿಂದಿ ಇದು ನಿನಗೆ ಮುಟ್ಟಿದ್ದ ಈಗ ಎಲ್ಲ ಸುಳ್ಳು ಯಾಕೆ ಮಾಡ್ತದೆ ಆಹಾ ಕಣ್ರಿ ಇವತ್ತು ಮಾಡಿ ಕೊಡುವೆ ನಿನ್ನ ಏನ್ರಿ ಯಾಕಪ್ಪ ಹುಡುಗರದೊಂಡ ಈ ಕಡೆ ಬರ್ತಾನೆ ಇಲ್ಲ ಬಾರೆ ನನ್ನ ಹುಡುಗಿ ಹಳ್ಳೆ ಬಡಗಿ ಇವತ್ತು ಎಷ್ಟು ಚಂದ ಕಾಣ್ತಾ ಇದೆಯಾ ನಿನ್ನ ನಡಿಗೆ ಕೈತಾರೆ ನಿನ್ನ ತುಡುಗಿ ಬಿಡಲೇ ಹಚ್ಚಿ ಮಗನ ನಾ ಶಶಿ ಅಲ್ಲ ನಿಂಗೆ ವಿಷಯ ಬಾಳಾಗೈತಿ ಅಂದ ನಾನು ಕುಡ್ಕಂತ ಆರಾಮ್ ಬಿಡಿ ಜೀವನ ಪ್ರೇಮ್ ಲೋಕ ಶಶಿ ಇಂತಾಗ ಬರ್ತೀಯ ನನಗ ಸಕ್ಕರೆ ಬೆಲ್ಲ ಬಾಳ ಹುಡ್ತಿದ್ದಿ ಕಡಿಬ್ಯಾಡ ನನ್ನಗಲ್ಲ ನಿನ್ನವನಲ್ಲ ಈ ನಿನ್ನಲ್ಲ ಬಾರೆ ಹೆಣ್ಣೆ ಬಾ ಚಿನ್ನದ ಆಕಾರವಾಗಿ ಕಾಣುವ ನಿನ್ನ ಬಣ್ಣ ಯಾವ ಕಲಿಗಾಲ ಚಿತ್ರಿಸಿದ್ದಾನೆ ಈ ಹೆಣ್ಣ ಬಾ ಯಾಕೊಡೆ ಮತ್ತ ನಾ ಶಶಿ ಮಗನ ಮತ್ ನಾನು ನೀ ಒಟ್ಟ ಮಂಜ ಯಾರಾದರೂ ಏನಂತೆ ಈ ಜಗವೆಲ್ಲ ಒಂದು ಕನಸಿನ ಸಂತೆ ಆ ಸಂತೆಯಲ್ಲಿ ಇಂದು ನೀ ಬಂದು ನಿಂತೆ ಹೆಸರೇಕೆ ಬದಲಿಸಿ ಹೇಳುತ್ತವೆ ಕಾಂತೆ ಬಾಟ್ಲಿ ನಿಮ್ಮಲ್ಲಿ ಹೆಜ್ಜೆದ
ಅಣ್ಣ ಹೋದ್ರೆ ತಮ್ಮ ಸಿಗುತ್ತಲ್ಲ ಅಣ್ಣ ಪಡಬೇಕು ಗೆಳತಿ ನಿಮ್ಮ ನಾನು ಕುರ್ಬಾನ ನಿಮ್ಮ ನಾನು ಕುರ್ಬಾನ ನಿಮ್ಮ ಮಣಿಪಾನ ನಾ ಸುಡುಗಾರ ಬಲು ತಪ್ಪೇನ ನನ್ನ ಬಿಡಬ್ಯಾಡ ಗೆಳತಿ ನಿಮ್ಮ ನಾನು ಕುಡಿಪಾನ ನಿಮ್ಮ ನಾನು ಕುಡಿಪಾನ ಬಲು ಸುಡುಗಾರ ನಿಮ್ಮ ಮಣಿಪಾನ ನಾ ಸುಡುಗಾರ ಬಲು ತಪ್ಪೇನ ಮಾತು ಲಗದೆ ಇಲ್ಲ ಮೊದಲಿಗೆ ಮೊದಲ ಹಚ್ಕೊಂಡು ಹೋಗ ಮನಸ್ಸಿನ ರಕ್ತ ನಂದೇ ಎಲ್ಲೇ ಇರಲಿ ಎಲ್ಲರೂ ಇರಲಿ ಇರಬೇಕು ಒಟ್ಟರು ಚಂದ ಮೊದಲಿಗೆ ಮೊದಲ ಹಚ್ಕೊಂಡು ಹೋಗ ಮನಸ್ಸಿನ ರಕ್ತ ನಂದೇ ಎಲ್ಲರೂ ಇರಲಿ ಎಲ್ಲರೂ ಇರಲಿ ಇರಬೇಕು ಒಟ್ಟರು ಚಂದ ನೀನಾಗು ಗೊತ್ತಿದ್ದೀಯೇ ವಿಷ ಬೀಜ ಬಿಟ್ಟಿದ್ದೀಯೇ ನೀನಾಗು ಗೊತ್ತಿದ್ದೀಯೇ ವಿಷ ಬೀಜ ಬಿಟ್ಟಿದ್ದೀಯೇ ಮರಗಾಟ ಹಚ್ಚಿದ್ದೀ ಮರಗಾಟ ಹಚ್ಚಿದ್ದೀ ಮತ್ತೆ ಬರಗ ಹಚ್ಚಿದ್ದೀ ಹಳಬ್ಯಾಡ ವಾಟಿಕ ಶಾಪು ಹಚ್ಚಿ ಬರ್ತಾಳೆ ಹದಿನಾರರ ಪರಿ ಬಂದಾಳ ಹದಕ ಹದಿನಾರರ ಹುಡುಗಿ ಬಂದಾಳ ಹದಕ ಹದಿನಾರರ ಹುಡುಗಿ ಬಂದಾಳ ಹದಕ ನನ್ನ ಮೊದಲ ಪ್ರೇಮ ಚೀಟಿ ಓದಬೇಡ ನೀವು ಪರಾಟಿ ಮಾಡ ಮೊದಲ ಮನಸ್ಸು ಗಟ್ಟಿ ಎಲ್ಲರೇ ನೀ ಕೈಯ ಕೊಟ್ಟಿ ನನ್ನ ಮೊದಲ ಪ್ರೇಮ ಚೀಟಿ ಓದಬೇಡ ನೀವು ಪರಾಟಿ ಮಾಡ ಮನಸ್ಸು ಗಟ್ಟಿ ಎಲ್ಲರೂ ಕೈಯ ಕೊಟ್ಟಿ ನನ್ನ ಪ್ರೀತಿಗೆ ದಾರಿಯ ಸರಿಸಾಟಿ ಈ ಪ್ರೀತಿಗೆ ಹೇಳೋಣ ಕಟ್ಟಿಕೋಟಿ ನಾಟಕ ಮಾಡುವ ಪೋರಿ ಕುಡಿತಾಳ ದೋಸ್ತ ಬಾಡಿ
ನಿಮ್ಮ ಮಾವ ಬಂದನ ಬಾರ ನಾಚ ಬೇಡ ನಾರಿ ನಿಮ್ಮ ಮಾವ ಬಂದನ ಬಾರ ನಾಚ ಬೇಡ ನಾರಿ ನಿಮ್ಮ ಮಾವ ಬಂದನ ಬಾರ ಹುಡುಗಿ ಕೆಲಸದ ಬಂದ ಹುಡುಗಿ ಕೆಲಸದ ಬಂದ ನಾಚ ಬೇಡ ನಾರಿ ನಿಮ್ಮ ಮಾವ ಬಂದನ ನಾಚ ಬೇಡ ನಾರಿ ನಿಮ್ಮ ಮಾವ ಬಂದನ ಬೇಡ ಹುಡುಗಿ ಕೆಲಸದ ಬಂದ ಹುಡುಗಿ ಕೆಲಸದ ಬಂದ ಈ ಪ್ರೇಮ ಕೆಂಪು ಕೆಂಪು ತಿಕ್ಕಲು
ಹುಬ್ಬಳ್ಳಿ ಬೋರಿ ಹಾಡ ಕೇಳನ ಚುಟ್ಟು ಚುಟ್ಟು ಅಂತೈತೆ ఏమో వర్కెత్తండి ಶಿವನ ಗಾಡಿಗೆ ಡಬ್ಬಲ ಹಾರ್ನ ಒಂದ ಗಾಡಿಗೆ ಎರಡೆರಡು ಹಾರ್ನ ಪವ್ವ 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 ಶಿವನ ಗಾಡಿಗೆ ಡಬ್ಬಲ ಹಾರ್ನ ಶಿವನ ಗಾಡಿಗೆ ಡಬ್ಬಲ ಹಾರ್ನ ಪವ್ವ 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 ಪವ್ ಪವ್ವ ನದಿ ಹಾಕೊಂಡ ಗಾಡಿ ಹರಿಯಾವ ನದಿ ಹಾಕೊಂಡ ಗಾಡಿ ಹರಿಯಾವ ರಂಬ ಊರ ಜಾತ್ಯಾಗ ನೀ ಹೊಂಟಿದಿ ಮಂದ್ಯಾಗ ಅಷ್ಟಗಜ ಹೊತ್ತಿರುವ ಆ ಭೀಮ ಪುಕ್ಕನ್ನ ಕೂಡ ಮನಸ್ಸು ಸೋತಿರುವ ಈ ಮನಸ್ಸಿಗೆ ಎಂತ ಶಕ್ತಿಶಾಲಿ ಈ ಭೀಮ ಛೇ, ಛೇ, ಎಂತ ಶಕ್ತಿಶಾಲಿ. ಅಕ್ಕ ಏನಿದೆಯಲ್ಲ ನನ್ನ ಈ ಸಂಗೀತ ನೃತ್ಯ ಈಗಿನ ಪದಗಳನ್ನು ಕೇಳ್ತಾ ಇದ್ದೀರಿ ಪಶು ಪಕ್ಷಿಗಳು ಕೂಡ ತಲೆಯಲ್ಲಾಡ್ಸುತ್ತವೆ ಆ ಕುಲಿ ನಿನ್ನನಿದೆ ಎಂದು ನಾನು ಇಲ್ಲಿ ತಲೆ ಊರಿ ನಿಂತಿದ್ದು ಬಿಸಿಲಿನಿಂದ ಬಾಯಾರಿಕೆ ಬಂದಿದೆಯಾ ನೀರು ಕುಡಿ. ಅಬ್ಬ ಎಂತ ತೃಪ್ತಿ ಆಯ್ತು ಈ ನನ್ನ ಮನಕ್ಕೆ ನೀರು ಕುಡಿದು ದಾಹವನ್ನು ತಿಳಿಸಿಕೊಂಡರೆ ಹೇಗೆ? ಕಾಮನ ದಾಹದಲ್ಲಿರುವ ನಾನು ಪುಷ್ಪಕ್ಕೆ ತುಂಬಿಯಾಗಿ ಬಂದು ಹೀರಿಕೊಂಡು ತೃಪ್ತಿಯನ್ನು ಪಡೆದುಕೊಳ್ಳಿ. ಅಕ್ಕ ಅಕ್ಕ ಅನ್ನೋ ಪದಕ್ಕೆ ಜೋಡಿ ಹಾಕಿ ಗೇಲಿ ಮಾಡದೆ ನೋಡು, ನೀನು ಲಾಲಿ ಹಾಡಿದರೆ ನನ್ನ ಜೊತೆ ಹಕ್ಕ ತಿಲಕದ ಮೇಲೆ ಮಲಗ್ತೀಯ. ಅಕ್ಕ ಅಕ್ಕನಿಗೆ ಸವತಿಯಾಗಿ ಬಂದು ಮಾವನಿಗೆ ಮಡದಿಯಾಗಿ ನನ್ನ ಈ ಬಾಳಿ ಮೇಲೆ ಹೆತ್ತ ತಾಯಿಯಾಗಿ ಬಂದ ನೀನು ನನ್ನ ಮೇಲೆ ಕಾಮದ ಕಣ್ಣರಿಸುವ ಚಾಂಡಾಲೆ ನೀ ಇಲ್ಲೇ ಹೊಲಸು ಹೆಣ್ಣೆ ರಾಕ್ಷಸ ಅಂತೀಯಾ? ಆಯ್ತು, ರಾಕ್ಷಸ ಅಂದ್ರೆ ಏನಾಯ್ತು? ಕಾಮದ ತಲೆ ಕಪ್ಪಾಗಲೇನು, ಪ್ರೇಮದ ತಲೆ ಮುಪ್ಪಾಗಲಾಗದು. ನೋಡು, ಬಂದು ನೀ ನನ್ನ ಕೈ ಹಿಡಿದು ಬಿಗಿದ ಪಿನ್ನ ಆಸೆಯನ್ನು ಪೂರೈಸುವ. ರಂಜನಾ ಯಜಮಾನರ ಕೈ ಹಿಡಿದು ಒಡಕಲಾದನೆಂಬ ನಿನ್ನ ನುಡಿ ಕೇಳಿದ್ರೆ ನಿನ್ನನ್ನು ಮಚ್ಚೆಯಿಂದ ಮಾತನಾಡಿಸಬೇಕಾಯಿತು ಎಚ್ಚರ. ದಿನೇಶ್, ನನ್ನ ಮಾತನ್ನು ಹುಚ್ಚರಂತೆ ನೀಚರಿಸಿದ್ರೆ ನಿನ್ನ ದೇಹವನ್ನು ಸುಟ್ಟು ಹೋಗುದು, ನನ್ನ ಕೈಯಲ್ಲಿ ಹುಚ್ಚನಾಗಿ ಸತ್ತು ಹೋಗುದು. ಎಚ್ಚರ. ರಂಜನಾ ಪರಪುರುಷರ ಪರಸ್ತ್ರೀಯರ ಹೆಣ್ಣು ಮುಟ್ಟದ ಈ ಗಂಡದ ಬೀರಸಿನ ಮೇಲೆ ನೀನೇ ಎರಗಿ ಬರುತ್ತೆ ಆ ಹೊಲಸಿ ಹಣ್ಣೆ ನಿನಗೆ ಇದೆಯಾ ಸರಿಯಾ? ಅಯ್ಯೋ, ಕಬಡ್ಡಿ, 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 ಕಬಡ್ಡಿ. ಬೀರೇಶ ಅಕ್ಕನ ಮೇಲೆ ಏನಿದೆ ನನ್ನ ಆಕ್ರೋಶ?
ರೀ ನೀವು ಬರೋದೇ ನಾನು ಸ್ವಲ್ಪ ತಡವಾಗಿದೆ. ನಾನು ಇವನ ಅಕ್ಕ ಇದ್ದಳು ಇವನ ಅರ್ಧಕ್ಕೆ ಆಗ್ತಿದ್ದೆ. ಇವಳು ಒಬ್ಳು ಮಾತಾಡ್ತ ಎಷ್ಟು ಸಾರಿ ಹೇಳಿದ್ರು ಈ ಮೊದಲು ಬೇರೆ ಕೈ ಮಾಡಿದ್ದಲ್ಲ, ಈಗ ಬಲಾತ್ಕಾರಕ್ಕೆ ಕೈ ಹಾಕಿದ್ಯಾ ನೀತ ನಿನ್ನ ಪ್ರಾಣದಿಂದ ಉಳಿಸಲೇ. ಹೊಡೆ ನಿನಗೆ ತೃಪ್ತಿ ಆಗುವವರೆಗೆ ಹೊಡೆ. ಆದರೆ ಈ ಕಾಮ ತುಂಬಿದ ಕಾಮ ಪಿಸಾಚಿಯ ಮೇಲೆ ಕಾಮ ಕಣ್ಣು ಹಾಕಿದ ಪಾಪಿ ನಾನಲ್ಲ ಮಾವ. ನನ್ನನ್ನು ನಮ್ಮ ಮಾವ, ಇದು ನಿನ್ನ ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗೆಲ್ಲದೆ ನೀನು ಅಣ್ಣ ಉಂಡ ಮನೆಗೆ ದ್ರೋಹ ಬಗೆಯುವ ಬಂಡ. ನಿನ್ನನ್ನು ಕಡಿದು ತುಂಡರಿಸಾಗಿರೋ ನನ್ನ ಮನಸ್ಸಿಗೆ ತೃಪ್ತಿ ಇಲ್ಲ ಮಾವ. ನನ್ನ ಪ್ರಾಣವನ್ನು ತೆಗೆದುಬಿಡು ಮಾವ, ತೆಗೆದುಬಿಡು. ನಾನು ಸಂತೋಷವಾಗಿ ಸಾಯುತ್ತೇನೆ. ಆದರೆ ಆ ರಾಮಾಯಣದ ರಾಮದೂತ ಹನುಮನ ಶಕ್ತಿಗೂ ಈ ಕಲಿಯುಗದ ರಾಮ ಈ ಬೀರನ ಶಕ್ತಿಗೂ ಎರಡು ಕಾಲದಲ್ಲಿಷ್ಟು ವ್ಯತ್ಯಾಸವಿಲ್ಲ ಮಾವ, ವ್ಯತ್ಯಾಸವಿಲ್ಲ. ನನ್ನನ್ನು ನಂಬು ಮಾವ, ಇದರಲ್ಲಿ ಮೋಸವಿದೆ ಮಾವ, ಮೋಸವಿದೆ. ಸಾಧ್ಯವಿಲ್ಲ. ಆ ರಾಮದೂತ ಹನುಮ ಶಕ್ತಿ ಹೆಸರಿಗೆ ಕಸ ಹಾಕುವ ಚಾಂಡಲನ್ನು ಅಕ್ಕನೆಂಬ ಪದ ಮರೆತು ಈ ರಂಜನಾಗೆ ಕಣ್ಣು ಹಾಕದೆ ಆ ನಿನ್ನ ಅಕ್ಕನ ಶಾಂತಿ ಮುಟ್ಟಿ ಹಿಂಗಚ್ಚಿಕೊಳ್ಳಬೇಕಾಯ್ತದೆ. ಈ ನಿನ್ನೆ ನುಡಿದ ನುಡಿಯನ್ನು ಯಾವ ಒಬ್ಬ ಮನುಷ್ಯ ನುಡಿದಿದ್ದರೆ ಅವನ ಎದೆ ರಕ್ತ ಕುಡಿದು ಅವನ ಮಾಂಸವನ್ನು ನರಿನಾಯಿಗೆ ಹಾಕಿ ಬಿಡುತ್ತದೆ. ಆದರೆ ಏನು ಮಾಡುವುದು? ಈ ನನ್ನ ದೇವರು ನೋಡ್ಬೇಕಂತ ಸುಮ್ಮನೆ ಇರುತ್ತೇನೆ ಅಷ್ಟೇ. ಮಾವ, ಈ ನೀನು ನುಡಿದ ನುಡಿಯನ್ನು ಇನ್ನೊಂದು ಸಾರಿ ನುಡಿದಿದ್ದೇ ಆದರೆ ಆ ನುಡಿದ ನಿನ್ನ ನಾಲಿಗೆಯನ್ನು ಕಡಿದು ಹಾಕಿ ಈ ನನ್ನ ಮಾತೈಸರ ಪಾದದಲ್ಲಿ ಅರ್ಪಿಸಬೇಕಾಗುತ್ತದೆ. ನನ್ನ ಮೇಲೆ ಕೈ ಮಾಡಿದ್ರೆ ಮೊದಲು ನನ್ನ ಮನೆಯಿಂದ ಮನೆ ಇವನೇ ನನ್ನ ಅಂಗರಕ್ಷಕನೆಂದು ಹೇಳಿ ನನ್ನನ್ನು ಮನೆಗೆ ಕರೆದುಕೊಂಡು ತುತ್ತು ಹಣ್ಣು ಹಾಕಿ ಜೋಪಾನ ಮಾಡಿದ ಮನೆ ಇಡೀ ನಾಡಿಗೆ ನಾಡಿ ಒಡೆ ನಿಂತು ಹರ್ಷದಿಂದ ಹೊರಡುತ್ತಿತ್ತು. ಆದರೆ ಈ ಚಾಂಡಾಲಿಯ ಸಹವಾಸ ಮಾಡಿ ನಿನ್ನ ಗೌರವವನ್ನು ಕಳೆದುಕೊಂಡು ಮಾನವನ್ನು ಮಾರಿಕೊಂಡ ಮರ್ಯಾದೆಗೇಡ ನೀನಾಗಬೇಡ ಮಾಮ. ಈ ದಂಡೆಯ ಚೆಂಡನ್ನು ಕರೆದು ನಿನ್ನ ಕೀರ್ತಿಯನ್ನು ಗಳಿಸಿಕೊ ಮಾವ, ನೀನು ಗಳಿಸಿಕೊ. ಬರುವ ಏನಿದೆಲ್ಲ? ಯಾಕೆ ಬೇರೆಶನಿಗೆ ಶಿಕ್ಷೆ? ಹೆಚ್ಚಿಗೆ ಮಾತು ಬೆಳೆಸಿ ಈ ಪ್ರಶ್ನೆಗೆ ಉತ್ತರಕ್ಕೆ ಹೋಗೋಣ. ನೀ ನಿನ್ನ ತಮ್ಮನನ್ನು ಕಟ್ಟಿಕೊಂಡು ಹೊರ ಹೋಗ್ತೀಯಾ, ಇಲ್ಲ ಇವನನ್ನು ನೀನೇ ಒಂದು ಹೊರ ಹಾಕಿ ನನ್ನೊಂದಿಗೆ ಇರ್ತೀಯಾ? ಸ್ವಾಮಿ, ಏನ್ರಿ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲರಿ, ನಮ್ಮ ಬೀರೇಶ ಎಂಥವ್ರು ಅಂತ ನಿಮಗೆ ಗೊತ್ತಿಲ್ವೇ? ಯಾಕೆ ನಿಮಗೆ ಅಷ್ಟೊಂದು ರೋಷ ಅವನ ಮೇಲೆ? ರೋಷ ಅಲ್ಲ ಶಾಂತಿ, ಈ ನಿನ್ನ ತಮ್ಮ ನನ್ನ ಬಾರಿಗೆ ಹಾಕಿದ ವಿಷ. ಅಕ್ಕ, ಈ ನಿನ್ನ ತಮ್ಮ ಚೊಕ್ಕ ಚಿನ್ನ ಅಂತ ನೀನು ಯಾವಾಗಲೂ ಹೇಳ್ತಾ ಇದ್ದೆ. ಈ ನಿನ್ನ ತಮ್ಮನಿಗೆ ನಿನಗೆ ಸಂಶಯವನ್ನಮ್ಮ, ಸಂಶಯವೇ. ಹಾವಿಗೆ ಹಾಲು ಎರೆದರೆ ಏನು ಫಲ ಅಕ್ಕ? ಅದು ತನ್ನ ವಿಷಯವನ್ನು ಕತ್ತರೆ ಬಿಡಲಾರದಕ್ಕ, ಬಿಡಲಾರದೆ. ಈ ವಿಷಯ ತುಂಬಿದ ಸರ್ಪಣಿ ನನ್ನನ್ನು ಕಾಮಕ್ಕೆ ಆಮಂತ್ರಿಸಿದವು. ನಾನು ಅದಕ್ಕೆ ಅಡ್ಡಿ ಆಗಿ ಅವಳನ್ನು ತಡೆದು ಅವನಿಗೆ ಪೂಜೆ ಕಲಿಸಬೇಕೆನ್ನುವಷ್ಟರಲ್ಲಿ ಮಾವ ಬಂದು ಈ ಚಾಂಡಾಲಿಯ ಮಾತು ಕೇಳಿ ನನಗೆ ಶಿಕ್ಷೆ ಕೊಡಲು ಹೊರಟಿದ್ದಾರಮ್ಮ, ಹೊರಟಿದ್ದಾರೆ. ಹೌದು, ಬೀರೇಶನ ಮಾತಿನಲ್ಲಿ ಸತ್ಯಾಂಶವಿದೆ. ಅವನು ಯಾವತ್ತೂ ಸುಳ್ಳಾಡಲ್ಲ. ಶ್ರೀರಾಮ ದೂತ ನನ್ನ ಬೀರ. ತಮ್ಮನ ಕೃತಿಗೆ ಬಣ್ಣ ಬಳಸುವ ಹೆಣ್ಣೆ ನೀನು ನಡೆ ಅವನೊಂದಿಗೆ ನನ್ನ ಮನೆಯಿಂದ ಆಚೆ. ಹಾಗನ್ಬೇಡಿ ಸ್ವಾಮಿ, ಸದಾ ನಿಮ್ಮ ಚರಣ ದಾಸಿಯಾಗಿ ಬೆಳೆಸಬೇಕಾದ ನಾನು ನಿಮ್ಮನ್ನ ಬಿಟ್ಟು ಹೋಗ್ಬೇಕಾ? ಇಲ್ಲ, ನಿಮ್ಮನ್ನ ಬಿಟ್ಟು ಹೋಗ್ಲಾರೆ. ಅಕ್ಕ, ಸತ್ಯ ಶಿರೋಮಣಿಯಾದ ನೀನು ಈ ಚಾಂಡಾಲನ ಜೊತೆ ಇವನ ಚರಣದಾಸಿಯಾಗಿ ಬಾಳ ಬೇಡಕ್ಕ, ಬಾಳ ಬೇಡ. ಇವನು ನಿನಗೆ ಹೆಸರಿನಗಷ್ಟೇ ಗಂಡನಾಗಿ ತಾಳಿ ಕಟ್ಟಿ ಇನ್ನೊಬ್ಬರ ಕೈ ಹಿಡಿದು ನಿನ್ನ ಪತಿವ್ರತೆಗೆ ಬಂಗುತ್ತಿರುತ್ತಿದ್ದಾನೆ. ಅಕ್ಕ ನಡೆಯಕ್ಕ, ಇವನಿಂದ ಹೊರಟು ಹೋಗೋಣ, ನಡೆಯಕ್ಕ, ಹೋಗೋಣ ನಡೆ. ಬೀರ, ಸಾಕು ನಿಲ್ಲಿಸು. ಎಂಥ ಮಾತಾಡ್ತಾ ಇದೀಯ? ಅಪ್ಪನ ಬಾಳ ಚೆನ್ನಾಗಿರಿ ಅಂತ ಬಯಸ್ಬೇಕಾದವನು ನೀನು. ನೋಡು, ಇವರು ಯಾವತ್ತು ನನ್ನ ಕೋಣೆಗೆ ತಾಳಿ ಕಟ್ಟಿದ್ರು ಅಂದೇ ನಾನು ಈ ಮನೆಯ ಸೊತ್ತಾದು. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂಬಂತೆ ಇನ್ನು ಮುಂದೆ ನಾನು ಈ ಮನೆಯ ಸೊಸೆ. ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಇವರಿಂದ ಎಷ್ಟೇ ಹೇಸಿ ಹೇಳಿನ ಕಟ್ಕೊಂಡು ಬಂದ್ರು ಇವರು ನನಗೆ ತಾಳಿ ಕಟ್ಟಿದ ಗಂಡನೇ ವಿರಹ
ಹೇಗಿರ್ತೀಯ ಅಮ್ಮ ನೀನು? ಈ ನಿನ್ನ ಪರಮ ಪದ್ಯ ನುಡಿಯನ್ನು ಈ ಸದಾ ನಾಡಿನ ಜನರು ಅಡಿಗಡಿಗೂ ಹೋಲಿಸುತ್ತಾರೆ. ಇಂತಹ ಆಕರನ್ನು ಪಡೆದ ನಾನೇ ದುರ್ಭಾಗ್ಯನು ಮಾಮ. ನಾನಿನ್ನು ಬರ್ತೀನಿ ಮಾಮ, ನಾನಿನ್ನು ಬರ್ತೇನೆ. ಸಂತದ ಜಾಗ ಸುಡುಗರ ಭಾಗ ಹಾಯಮೌತವ ನಿಮಗಾಯಿಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಕ ಸಂದೀಪನಗ ಹೋಗಾದೀಗ ಚಿಂತಕ ಸಂದೀಪನಗ ಹೋಗಾದೀಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ರೀ ಅಂತೂ ತೊಡಕಾದ ಪೀಡೆಗಳಂತೂ ತೊಲಗಿದವು. ನನ್ನ ಅಕ್ಕ ಏನಿದೆ ನೀನು ಸುಖವಾಗಿರ್ಬೇಕಂತ ನಿಮ್ಮ ಆಸ್ತಿ ಹತ್ತದವನ ನಿಮ್ಮ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಮಾಡಿ ಮತ್ತು ನನಗೆ ಪ್ರವಾಸಕ್ಕೆ ಹೋಗಲು 10,000 ರೂಪಾಯಿ ಕೊಟ್ಟಿರಲ್ಲ, ನಾನೇ ಭಾಗ್ಯಶಾಲಿ. ಸಂಜೆಯಲ್ಲಿ ಸುಳಿಯದಿರು ನಿನ್ನ ಕಪ್ಪುಕೊಂಡು
ಧ್ಯಾನ ಶಿವ ಧ್ಯಾನ ಮಾಡಣ್ಣ ನಿನ್ನೊಳಗೆ ನೀನು ಉಳಿದನಾಗಣ್ಣ. ಕೆಲಜಾದ ಶುಭ ತ್ಯಾಗ ಮಾಡಲ್ಲ. ನಿನ್ನೊಳಗೆ ನೀನು ಉಳಿದನಾಗಣ್ಣ. ನಿನ್ನೊಳಗೆ ನೀನು ಉಳಿದನಾಗಣ್ಣ. ಕೆಲಜಾದ ಶುಭ ತ್ಯಾಗ ಮಾಡಲ್ಲ. ನಿನ್ನೊಳಗೆ ನೀನು ಉಳಿದನಾಗಣ್ಣ. ನಿನ್ನೊಳಗೆ ನೀನು ಉಳಿದನಾಗಣ್ಣ. ನಿನ್ನೊಳಗೆ ನೀನು ಉಳಿದನಾಗಣ್ಣ. ರಾಮಕುಂಡಲ ಹನುಮಂತಣ್ಣ ಭವಿಷ್ಯ ಹೇಳಿದ್ದೇನೆ ಕೇಳಿ ಬಾಬು ಜೈ ಶ್ರೀರಾಮ್. ಬುಡಲು ಅಂತೈತೆ ಬುಡ ಮೇಲೆ ಆಗತ್ತೈತೆ. ನೀನ್ ಅಡಿಗಿದ್ರೆ ಈ ಜನ ಎಲ್ಲ ಆಗತೈತಿ. ಹುಡುಗಿಯ ನನಗ್ಯಾಕೆ ಈ ವೇಷ ಹಾಕಿ ಕರ್ಕೊಂಡ್ ಬಂದಿದೆ? ನೀರಿಲ್ಲದ ಊರಾಗ ಬೋರ ಪೇಲ ಆಗಲಿ. ಈ ಊರನ ಜನ ಎಲ್ಲ ಮಂಜ ಸರಿಯಾಗಿ ನೀರು ಬಿಡುವಲ್ಲಿ ಅಂತ ಲಾಠಿ ಹಿಡ್ಕೊಂಡು ಹೊಡ್ಯಾಕ್ ಬಂದ್ರ ಮಗನ. ಅದಕ್ಕ ನಿನ್ನ ಕೈ ಹಿಡ್ಕೊಂಡ ಕರ್ಕೊಂಡ ಈ ಇದ್ರ ಬರೋ ಹುಡುಗರಿಗೆ ವಿಷ ಕಸ್ಕೊಂಡ ಇಲ್ಲಿ ಹೋಗಿ ಬಂದ್ರೆ ಮಗ ಬಂದೇಶ್ವರ. ದೇಸಿ ಪಾಪ ಸನ್ಯಾಸಿ ಅಂತ, ಸನ್ಯಾಸಿ ಪಾಪ ಸರೋರಿಗೆ ಅಂತ. ಹಂಗ ನಿನ್ನ ಪಾಪ ನನಗೆ ಹೆಸರಿ ಮೊಮ್ಮಗ. ಅಲ್ಲಿ ನಾ ಆ ಶಿಶಿ ಕೈ ಹಿಡ್ಕಿಸ್ನ ಅಲ್ಲೇ ಮದುವೆ ಆಗಿ ಆರಾಮ್ ಬರ್ತೀನಿ. ನಿನಗ್ಯಾಕ್ಲೆ ಅದ ಮುಂಚೆ ಮುಂಚೆ ಅಪ್ಪ ನಿನ್ನ ಬಾಯಿ ಬಿಡ್ತಾರೆ. ಬಂದ್ರ ಮಾವನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ನಿಮ್ಮನ್ನು ಸುತ್ತಿ ಸುತ್ತಿ ಕಂಟಾಲಾಗಿನ ಹೊರಗುವ ಅದು ಬೇಗುವ ಹೊರಗುವ ಅದು ಬೇಗುವ ಸರಿದ ಪದದ ಸುಲಭ ಪದದ ಅದು ತೆಗೆದ ಮುತ್ತ ಕಾಪುಳವಾದ ಜಾಣರು ಹೌದು ಜಾಣರು ಜಾಣರು ಹೌದು ಜಾಣರು ಏನ್ರಪ್ಪ ಪಾನ್ ಕಟ್ಟಿದ ಪಂಡಿತ್ರ ಯಾಕ ಏನಂತೈತಿ ನಮ್ಮ ಊರ್ ಹಕ್ಕಿಕತ್ತ ಬುಡು ಬುಡು ಅಂತೈತೆ ಬುಡು ಮೇಲ ಆಗತೈತಿ. ಮಳೆದಾಗ ಚಳಿಯಾಗಿ ಮಳೆಯಾಗತೈತಿ. ತುಂಬಿದ ಕೆರೆಯಾಗ ಇನ್ನೊಂದು ಮಳ ಹೊತ್ತ ಬಂದಂತೈತೆ. ಬುರ್ರ್ ಬುಷ್ ಹುಚ್ಚರ ಸತ್ಯಾಗ ಸುಳ್ಳು ನಾ ಅಡ್ಡಾಡಪ್ಪ. ಅಲ್ಲ ಇದೇನು ಹಕ್ಕಿ ಪದನೋ ಏನಿಲ್ಲ ಹತ್ತಿ ಪದನೋ ಅಂತೀನಿ. ಹತ್ತಿಯ ಪದವೆಂದು ಚಿಂತೆಯ ಮಾಡಬೇಡ. ನಿನ್ನ ಸಂತಿಯ ತಿಳಿದೈತಿ ಈ ರಾಜನಿಗ. ನಿನ್ನ ಸಂತಿಯ ತಿಳಿದಂತೆ ಈ ರಾಜನಿಗ ನೀ ಚಿಂತೆಯ ಮಾಡಬೇಡ ಏ ಹುಡುಗಿ. ನೀವು ಬಂದ್ರದೆಲ್ಲ ನಮ್ಗೆ ಗೊತ್ತ. ನಿಮ್ಮ ಊರಿಗೆ ಬಂದೈತಿ ನೀರಿನ ಆಪತ್ತ. ನೀವು ಅಂತೀನಿ ಹುಡುಗಿ ಹೊಳೆ ಹಾಕಿ ದಾಸತ್ತ. ಅಲ್ಲಿ ಇಬ್ರು ಹುಡುಗರು ಇರ್ತಾರೆ ನಿನಗಾಗಿ. ಹೂನ್ರಿ ಅದ್ರೊಳಗೆ ಯಾವ ಹುಡುಗ ಹೂನ್ರಿ ನೀವು ಹೇಳೋ ಮಾತೆಲ್ಲ ಕರೆ ಐತ್ರಿ. ಆದ್ರ ಆ
ಅವ್ರ ಗೊತ್ತು ಸಂಜಾ ಮಂಜಾ ಅಂತ ಅವರ ಹೆಸರು ನಿನ್ನ ನಾನು ಹುಡುಗ ಮಾಡಿರೋ ಹೆಸರು ಏನಂತ ಹೇಳಮ್ಮ ನಿನ್ನ ಹೆಸರು? ನೋಡ್ರಿ ನನ್ನ ಹೆಸರು ಐತಿ ಶಶಿಕಲಾ ಅಂತ. ಈಗ ಮಾಡಕ್ ಬಂದಿನಿ ಅವ್ರ ಕೈ ಬಿಡಿಸಿ. ನಿನ್ನ ಹೆಸರೇ ಆಗೋಣ ಕಸಿ. ನೀ ಯಾರ ಯಾವ ಊರ? ನೀ ಯಾರ ಯಾವುದಿನ ಊರ? ಬಾದಾಮಿ ಪೀಸ ನೀ ಬಾಳ ನೈಸ ಬಾದಾಮಿ ಪೀಸ ನೀ ಬಾಳ ನೈಸ ಕೆಲವಿನ ಚಿತ್ತಾರ ಕೆಲವಿನ ಚಿತ್ತಾರ ಬಾದಾಮಿ ಪೀಸ ನೀ ಬಾಳ ನೈಸ ಒಳಗೆ ಬಿಡ್ತಾರ. ನೀ ಹೇಳ ಪ್ರಶ್ನೆ ಕೇಳು.
ನೀ ತಯಾರದಿಲ್ಲ ತಯಾರಂತ ಅದನ್ನ ಕೇಳ 10 ತಲೆ ರಾವಣವಿದ್ದರೂ ಅವ ರಾವಣವಲ್ಲ ಮೈ ತುಂಬ ಹಸಿರು ಬಣ್ಣ ಇದ್ರು ಕೃಷ್ಣನಲ್ಲ ತಲೆ ಮೇಲೆ ಕಿರೀಟವಿದ್ದರೂ ರಾಜನಲ್ಲ ಏನಿದ್ರು ಉತ್ತರ ಅಂದ್ರ ಕೂಕು ಕೋಳಿ ಅವರ ಇದು ಅಲ್ಲ ಕೋಳಿ ಆಗಲ್ಲ ಹಾಂಡ ಪಕ್ಷಿದ ಹಸಿರು ಕಾಯಿ ಇದು ಅಲ್ಲ ಸೋತ್ರ ಇಬ್ರು ಸೋತ್ರ ಗೊತ್ತು ನಾ ಅದನ್ನ ಕೇಳ ಇದ್ರ ಉತ್ತರ ಹೀರಿಕಾಯಿ ಎಲ್ಲ ನಿನ್ನ ಹೀರಿಕಾಯಿ ನನ್ನ ಕೈಯಾಗ ಸಿಕ್ಕಿರ ಜುಟ್ಟ ಯಾವ್ದ್ರದ್ದು ಹೀರಿಕಾಯಿ ಹಂಗೇನ ತಿಳ್ಕೊಂಡೆ ಯಾಕಂದ್ರೆ ಈಗ ಲಾಸ್ಟ್ ಇನ್ನೊಂದು ಪ್ರಶ್ನೆ ಬಜಾರ್ ಹೋಗ್ತಾರ ಒಲಿ ಮುಂದೆ ಕೂತಾಳತ್ತಾರ ಏನಿದ್ರು ಉತ್ತರ ಸೌತಿಕಾಯಿ ಆಗ ಬರಲ್ಲ ಸ್ವಾರಿಕಾಯಿ ಸುಮ್ಮನೆ ಹತ್ತು ತುಳಿದ್ರೆ ಆಗ ನೀವ್ ಹೇಳಪ್ಪ ಸೋಲ್ತಿ ನೋಡ ನಾನ ನೀ ನಾನು ಹೇಳ್ಬೇಕು ಅದ್ನ ಹಿಡ್ಕೊಂಡು ಕೊಡದ ಉಳ್ಳಾಗಡ್ಡಿ ಕಣ್ಣಾಗಿ ಅಯ್ಯೋ ಕರೆಕ್ಟ್ ಅಯ್ಯೋ ನಾನು ಉಳ್ಳಾಗಡ್ಡಿ ಹರಿದಲ್ಲ ನನ್ನ ಚಡ್ಡಿ ಹೌದಾ? ಭಾರತ ಮಾರಾಟ ಚಡ್ಡಿ ಒಳಗ ಹೋಗುವಂತ
ಬಂದ್ರ ಮಾಮ ನೆಟ್ಟಂತ ಮತ್ತಾಯಿ ಪಡಿ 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 ಹುಡುಗಿ ಎತ್ತೆ ನಿಮ್ಮ ಕೊಳಕಕ್ಕೆ ಮಗನೆಲ್ಲ ಹಳ್ಳಿ ಸುತ್ತಿ ನಿಮ್ಮ ಕೊಳಕಕ್ಕೆ ಮಗನೆಲ್ಲ ಹಳ್ಳಿ ಸುತ್ತಿ ಮತ್ತ ಕಾಣತಿ ಹುಡುಗಿ ಮತ್ತ ಕಾಣತಿ ಬಾದಾಮಿ ಹುಡುಗಿಯ ಏಕ ನಂಬರ ಹಗಲು ರಾತ್ರಿ ಮಾಡುವುದಕ್ಕೆ ದೇ ನಂಬರ ಸಿಂಗ್ ಬಿಡ್ತಾಳ ತುಟ್ಟಿ ಎಂಬರ ಶಂಬರ ಸಿಂಗ್ ಬಿಡ್ತಾಳ ತುಟ್ಟಿ ಎಂಬರ ಶಂಬರ ಬಾದಾಮಿ ಹುಡುಗಿಯ ಏಕ ನಂಬರ ಹಗಲು ರಾತ್ರಿ ಮಾಡುವುದಕ್ಕೆ ದೇ ನಂಬರ ಸಿಂಗ್ ಬಿಡ್ತಾಳ ತುಟ್ಟಿ ಎಂಬರ ನಿನ್ನ ತುಪ್ಪ ನೋಡಿರ ಕುತ್ತಾಡುವಂಗ ನೀ ಎತ್ತಬೇಡ ಮಾಂದೆ ನೀ ಸುಮಾರಕ್ಕೆ ಲೋಕ ನೀ ಎತ್ತಬೇಡ ಮಾಂದೆ ಜೋಡಿ ಸಂಜಿಕ ಬರುತ್ತನ ತಿಳಿಯ ಹುಡುಗಿಗೆ ಬಂಗಾರ ಬಲಿಯ ಸಂಜಿಕ ಬರುತ್ತನ ತಿಳಿಯ ಹುಡುಗಿಗೆ ಬಂಗಾರ ಬಲಿಯ ಹುಡುಗಿ ಹತ್ತು ಕರಿಯ ಮೈ ಸಂಗಾರ ಸಾಕ ಹುಚ್ಚ
ಸಿಂಗಾರ ಸಾಕ ಯವ್ವ ನನ್ನ ಮಗಳ ಮನ್ಯಾಗ ಆಪ್ಯಾನ ಸತ್ತಾನೋ ಬದುಕ್ಯಾನ ಅನ್ನೋದು ನಿನಗೆ ಖಬರ್ ಐತೋ ನೀವೆಲ್ಲೋ ಏನ್ ಯವ್ವ ನೀನ ಈ ಸದ್ದ ಮನಿಗೆ ಬರ್ತಾಳ ಅಂತೇಳಿ ಹಾದಿ ಕರ್ಕೊಂಡು ಕುಂತ್ರ ಈಗ ಅಂತ ಮುಂಜಾರ ನೋಡಿ ಬಂದ ಅವ್ರು ಯಪ್ಪ ಇವ್ರಿಬ್ರು ಅದರಲ್ಲ ಏನ್ ಮಾಡಿಲ್ವಾ ದಿನ ನನ್ನ ಕೈ ಹಿಡಿದು ಕುಡಿಯಾಕ ಬರ್ತಾರಪ್ಪ. ಯವ್ವ ನನ್ನ ಮಗಳ ಅದ ನಿನ್ನ ಕಾಲಾನ್ ಚಪ್ಪಲ್ ತಗೊಂಡು ಹರಿಸಿ ಮಕ್ಕಳು ದಮ್ಮರು ಯಾಕೆ ಬರೋದು ನಡೆಯವ್ವ ಹೌದಾ ಮಾವ ತಮ್ಮನ ಹೊಡೆ ಮೊಮ್ಮಗಳನ್ನ ಆರಕ್ಕೆ ಸ್ವಲ್ಪ ಅಲ್ಲ ಮುಗಿದ್ರು ನೀನು ಸಣ್ಣ ಗಂಡು ಸಣ್ಣಿ ಗೊತ್ತಿಲ್ಲ ನಿನಗ ಕಾಲ ಮಾಡಿದ್ ಗೊತ್ತಿಲ್ಲ ಕಾಲ ಮಾಡಿದವ ಅದನ್ನ ನಾ ಹೇಳಿದ್ರೆ ನೀ ಹಾಕಿ ನಡಿಯೋ ಮೊಮ್ಮಗ ನಡಿ ನಾಚಬೇಡ ನಾರಿ ಏನು ಬೇಡಕ್ಕೆ ಬೇಡ ಹುಡುಗಿ ಕೊಡ್ಸಕ ಬಂದೇನ ಏನು ಬೇಡಕ್ಕೆ ಬೇಡ ಹುಡುಗಿ ಕೊಡ್ಸಕ ಬಂದೇನ ಮಾತನಾಡಿ ನಾನೇ ನಿನ್ನ ಮಾವ ಬಂದೇನ ಮಾತನಾಡಿ ನಾನೇ ನಿನ್ನ ಮಾವ ಬಂದೇನ ಏನು ಬೇಡಕ್ಕೆ ಬೇಡ ಹುಡುಗಿ ಕೊಡ್ಸಕ ಬಂದೇನ ಏನು ಬೇಡಕ್ಕೆ ಬೇಡ ಹುಡುಗಿ ಕೊಡ್ಸಕ ಬಂದೇನ ಗಟ್ಟಿ ಮಾಡ್ಯಾರಂತೆ ನನಗೆ ಸುತ್ತಿ ಕೊಟ್ಟ ಗಟ್ಟಿ ಮಾಡ್ಯಾರಂತೆ ನನಗೆ ಸುತ್ತಿ ಕೊಟ್ಟ ದೊಡ್ಡ ಮಂದಿ ಕಾರಣಕ್ಕ ನಿನ್ನ ಕೊಟ್ಟಾರಕ್ಕ ನಿನ್ನ ಹುಡುಗರ ಕಾಪಾಡ ಹೊರಟ ಆ ಸುತ್ತಿ ಕೇಳಿ ನನ್ನ ನೀರ ಗಟ್ಟಿ ಮಾಡ್ಯಾರಂತೆ ನನಗೆ ಸುತ್ತಿ ಕೊಟ್ಟ ಗಟ್ಟಿ ಮಾಡ್ಯಾರಂತೆ ನನಗೆ ಸುತ್ತಿ ಕೊಟ್ಟ ದೊಡ್ಡ ಮಂದಿ ಕಾರಣಕ್ಕ ನಿನ್ನ ಕೊಟ್ಟಾರಕ್ಕ ನನ್ನ ಹುಡುಗರ ಕಾಪಾಡ ಹೊರಟ ಆ ಸುತ್ತಿ ಕೇಳಿ ಕೈತ್ಯಾಗ ನನ್ನ ಗೆಳತಿ ಸಂತಿಗೆ ಬಂದಾಗ ನನ್ನ ಗೆಳತಿ ನೀರ ತರವಾಡ ಜೀವ ನನ್ನ ಗೆಳತಿ ನೀರ ತರವಾಡ ನಾನು ಮಗಳ ಎಂಗೇಜ್ಮೆಂಟ್ ಮೊದಲ ಮಾಡಿ ಹೈದಾ ಮಂಜಾನೆ ಬೇರೆ ಹೋಯ್ತು 8 ಗಂಟೆ ಬಿಡ್ತಾರೆ ಹರ್ಸಿಗಾರ ಮಕ್ಕಳಿನು ನೀವು ಮದುವೆ ಬಿಡುಮೋ ಮದುವೆ ಮದುವೆ ಮಾಡ್ಕೋಣ ಈ ಜಾಸ್ಕ ಇದಕ್ಕೆ ಒಂದು ಗಿಟಾರ್ ಸಂಬಂಧ ಈದ್ ನೋಡಿದ್ರೆ ವೆಸ್ಟ್ ಇಂಡೀಸ್ ಐತಿ ಕಾಣ್ತೈತಿ ಈದ್ ನೋಡಿದ್ರೆ ಫಾರಿನ್ ಫಿಗರ್ ಐತಿ ಕಾಣ್ತೈತಿ ನೀವು ಎಲ್ಲ ಪುತ್ರ ಕೃಷ್ಣ ಯಾರಪ್ಪ ಮುದುಕಂದು ನಾನು ಆ ಮುದುಕೊಂತೀನಿ ನಾನು ಕೂದ್ ಹೋಗುವ ನಮ್ಮ ತಾವು ಹೋಗ್ಕೊಳ್ಳೋಣ ನನ್ನ ಮಗಳಿಗೆ ಯಾರು ತೋರ್ಸ ನಿನ್ನ ಮಗಳಿಗೆ ನನ್ನ ಮಗ ಏನ್ ತೋರ್ತಾವೆ ನನ್ನ ಮಗಳ ದಿವಸ ನನ್ನ ಶಾಂಪು ಜಾಗ ಮನ್ಯಾಗ ಹಾಕಿ ಮಾಡ್ತಾವ ಏನ್ ತೋರ್ತೀರಿ ಪಾಪ ಹಾಗೆವ ನನ್ನ ಮಗ ವಾಟಿಗೆ ಶಾಂಪು ಹಚ್ತಿರ್ಬೇಕಮ್ಮ ಅವನಿಗೆ ವಾಟಿಗೆ ಶಾಂಪು ಅಲ್ಲಪ್ಪ 200 ರೂಪಾಯಿ ಕೊಟ್ಟು ನಾನು ಸಾಬು ಪುಡಿ ತಂದನ ನನ್ನ ಮಗ ಕೂದಲಿಗೆ ದುಪ್ಪಟ್ಟಿಗೆ ಕಾಲೇ ಹರಿಸಿದ ಮಗ ನಾಳೆ ಬೇಗ ನಮ್ಮ ಮನೆಗೆ ಬಾ ನನ್ನ ಮಗ ಕೂದಲಿಗೆ ಗಂಟೆ ಶಾಂಪು ಹಾಕೋಲ್ಲ ಬಂದು ಹಿಡ್ಕೊಂಡು ಹೋಗ ಕೈ ನಸಿಸಿಗೆ ಮಟ್ಟಿಗೆ ಬಾರಗಿಟ್ಟಿ ನನ್ನೈತಿ ಕೂರಿ ತಟ್ಟಿ ಮಟ್ಟಿಗೆ ಬಾರಗಿಟ್ಟಿ ನನ್ನ ಕೂರಿ ತಟ್ಟಿ ಮಟ್ಟಿಗೆ ಬಾರಗಿಟ್ಟಿ ನನ್ನ ಕೂರಿ ತಟ್ಟಿ ನಗದ ಸುತ್ತೈತಿ ಬಾಳ ಬಾಳಿ ನಗದ ಸುತ್ತೈತಿ ಬಾಳ ಬಾಳಿ ಮಟ್ಟಿಗೆ ಬಾರಗಿಟ್ಟಿ ನನ್ನ ಕೂರಿ ತಟ್ಟಿ ಮಟ್ಟಿಗೆ ಬಾರಗಿಟ್ಟಿ ನನ್ನ ಕೂರಿ ತಟ್ಟಿ ನಗದ ಸುತ್ತೈತಿ ಬಾಳ ಬಾಳಿ ನಗದ ಸುತ್ತೈತಿ ಬಾಳ ಬಾಳಿ
ಮಣ್ಣಿ ತರ್ಲಕ್ಕ ಹೋಗಿ ನಿಮ್ದಿರುವುದು ಮೂರು ಮತ್ತೆ ಅದಕ್ಕಾಗಿ ತ್ರಾಸ ಎಟ್ಟ ಅದು ಇರೋದು ಮೂರು ಮತ್ತೆ ಅದಕ್ಕಾಗಿ ತ್ರಾಸ ಎಟ್ಟ ಅದು ಇರೋದು ಮೂರು ಮತ್ತೆ ಅದಕ್ಕಾಗಿ ತ್ರಾಸ ಎಟ್ಟ ಹಾಳಾಗಿ ನನ್ನ ಕಾಣ ಬಟ್ಟೆ ಹಾಳಾಗಿ ನನ್ನ ಕಾಣ ಬಟ್ಟೆ ಇರೋದು ಮೂರು ಮತ್ತೆ ಅದಕ್ಕಾಗಿ ತ್ರಾಸ ಎಟ್ಟ ಇರೋದು ಮೂರು ಮತ್ತೆ ಅದಕ್ಕಾಗಿ ತ್ರಾಸ ಎಟ್ಟ ಪ್ರೀತಿ ಮಾಡಾಕ ನಿಂತ್ರ ಊರಿಗೆ ಬಂದ ಇರ್ತಿದ್ನ ನಿನ್ನಂಗ ಟೀಚರ್ ನಂಬರ ಅಗಲು ರಾತ್ರಿ ಮಾಡೋದಿ ನಂಬರ मजा दोन मी काय मी मजा दोन ಹಿಂದೂ ಹೌಸಪುಲ್ಲ ದಾಟಿ ಹಟ್ಟಿ ನಮ್ಮೂರ ತ್ರಾಸ ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ ದಾಟಿ ಹಟ್ಟಿ ನಮ್ಮೂರ ತ್ರಾಸ ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ ಹಗಲು ರಾತ್ರಿ ಕುತ್ತು ನಿಂತು ಬರೇ ನಿನ್ನ ಜಾತೆ ಬರೇ ನಿನ್ನ ಜಾತೆ ಜಾಗವಾದ ಹುಡುಗಿ ನೀನು ಅಮ್ಮೂರು ಜನರಂದು ಮುಟ್ಟು ಕಟ್ಟ ಕಟ್ಕೊಂಡೆ ನೀ ಮಾಡಿದೀಯೋ ದಾಟಿ ಹಟ್ಟಿ ನಮ್ಮೂರ ತ್ರಾಸ ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ ಹಗಲು ರಾತ್ರಿ ಕುತ್ತು ನಿಂತು ಬರೇ ನಿನ್ನ ಜಾತೆ
ಸತ್ತಾಗಿನಿಲ್ಲ ಶನಿವಾರ ತರ್ತನ ಎಣ್ಣೆ ಪಲ್ಸೇರ ಸತ್ತಾಗಿನಿಲ್ಲ ಶನಿವಾರ ತರ್ತನ ಎಣ್ಣೆ ಅಲ್ಲಯ್ಯವ್ವ ನನ್ನ ಮಗ ಇದೇನಿಗಿಂತ ನಾನು ಆ ತಿರುಗೇನೆ ಪಡ್ಕೊಂಡು ಕರೆದ್ರು ನಿನ್ನ ಕಬರಿಂದ ಮಿತ್ಯ ಅಂದ್ರೆ ನೀನು ನಿನಗೆ ಏನ್ ಹೇಳೋಯ್ತೇನ ನಿಮ್ಮ ಅಪ್ಪ ಒಂದು ನನಗೆ ಮುಚ್ಚುದ್ದು ಏ ಮುಗಿಯಾಟ ಮದುವೆ ಹರಿಸ್ಯಾನ ಮಗನ ನಡಿ ಸಾಕು ನಡಿಯನ್ನ ಯಾರು ಗಂಟು ಗೊತ್ತಿಲ್ಲ ಕೇಳ್ಬೇಕು ಹರಿಸ್ಯಾನ ಮಕ್ಕಳಿಗೆ ಸಮಾಧಾನ ಇನ್ನೊಟ್ಟು ಬೇಕು ಕೈ ಕೊಟ್ಟ ಹುಡುಗರಿಗೆ ಚಾಲ ಕಳ್ಕೊಂಡಳ ಹುಡುಗಿ ಹಳದಾಗ ಚಾಲ ಕಳ್ಕೊಂಡಳ ಹುಡುಗಿ ಹಳದಾಗ ಚಾಲ ಕಳ್ಕೊಂಡ ಹುಡುಗಿ ಹಳದಾಗ ಹಲೋ ಕಬ್ಬಿನ ಮ್ಯಾಗ ಅಡವಾಣಿಸ್ತಾರೆ ಕೊಡಿಸಿ ನಿಮ್ಮ ಮೊಬೈಲ ಹರ್ಸಬೇಡ ಹರ್ಸಬೇಡ ಹುಬ್ಬ ಒಂದು ತಿಂಗಳು ನಮ್ಮ ಹಡದ ತಪ್ಪೆ ಹರ್ಸಬೇಡ ಹರ್ಸಬೇಡ ಹುಬ್ಬ ಒಂದು ತಿಂಗಳು ನಮ್ಮ ಹಡದ ತಪ್ಪೆ ಜವಾನಿ ಯಪ್ಪ ಯಪ್ಪ ಯಪ್ಪಾರೇ ಈಕಿ ನೋಡ್ತಾಳೆ ಯಪ್ಪಾರೇ ಸೈಕಲ್ ಹಾಕ್ತಾರ ಕನ್ನಡ ಸಾಲಿಗೆ ಹೊಂಟಾರ ಬದುಹಳಿ ನಿನ್ನರ ನಿನ್ನ ಬಾಳ ದೂರ ಬತ್ತಿ ಬಂದ ಬದಿಯಾದ ನಿಮ್ಮ ಹುಡುಗರ ಬಾಳದವೇ ನಂಬರ ನಿಮ್ಮ ಮನೆಯಾಗ ಹೇಳ್ಯಾರ ಎಲ್ಲಿ ಮಾಡಿದಿಲ್ಲ ನಾವು ಆದ್ರೂ ಮಾತ್ರ ನನ್ನ ನಿನ್ನ ದೂರ ಪ್ರೀತಿ ನಡೆದ ಬಲ್ಲು ದೂರಾರ ಅದು ಮಾಡ್ಯಾರ ನನ್ನ ನಿನ್ನ ದೂರ ನೀನು ಒಲಿಸಾಕ ಕೃಷ್ಣಂಗ ರಾಧಾ ನಿನ್ನ ಒಲಿಸಾಕ ಹನ್ನೆರಡು ಅವತಾರ ಪಟ್ಟಲ ಹಂಗೆ ನೀನು ಒಲಿಸಾಕ ಈ ಬುಡ್ಬುಡ್ಕೆ ಒಲಿಸಿ ಹಾಕೊಂಡು ಇದೊಂದು ಸ್ವಲ್ಪ ಸೀರೆ ಹಾಕೊಂಡು ನಮ್ಗೆ ಕ್ಷಮಿಸ್ಬಿಟ್ರು ಬಾ ಹೋಗೋಣ ಇದೇನಿದು ಗಂಡು ಪತ್ತೆ ಪದವರು ಪುಲ್ಗಿರಿ ಚಂದ್ರಮ್ಮ ಅಂದ ಹಾಂದನಾಯ ಮತ್ತೇನಪ್ಪ ಹುಡುಗರ್ಯ ನೀವು ಆ ಸಂಜೆ 6 ಗಂಟೆ ಅಂತ ಕುಂತೀರಿ ನನ್ನ ಮಗಳು ಸ್ವಲ್ಪ ಎಲ್ಲಾರನ್ನ ಹೊಡಿದಿರೇನ
ಅಲ್ರಿ ಕುಡಿಯಾಕ ನೀರು ತುಂಬ್ಕೊಂಡು ಬರ್ತಾನಂತೆ ಮನ್ಯಾಗ ಇದ್ದದ್ದು ಹಂಗೆ ಚಾವಿ ಕೊಡ ಎಲ್ಲ ಖಾಲಿ ಮಾಡಿ ಈ ಹೊಸ ಬಳಿ ಹಾದಿ ಹಿಡಿದು ಹೋಗ್ಯಾಳ್ರಿ ಇನ್ನೂ ಊರಿಗೂ ಒಮ್ಮನಿ ಬರುವಾಳ ಅಂದ್ರ ಅದ್ ಯಾವ ಮುದುಕನ ಬೆನ್ನು ಹಿಟ್ಟೈತು ಅದ್ ಯಾವ ಕಂಪನಿ ಬೆನ್ನು ಹಿಟ್ಟಿತು ಅದ್ರ ಅವನ ಸಾಕಾಗಿ ಹೋಯ್ತ್ರಿ ನನ್ನ ಮಗಳ ಕಳಾಗ ಸಾಕಾಗಿ ಹೋಯ್ತೆ ಮಗಳಾಗಿ ಉಳಿಯಲಿಲ್ಲ ಸ್ವಾಮೀಜಿ ಉಳಲಿಲ್ಲ ಮಗಳಾಗಿ ಉಳಿಯಲಿಲ್ಲ ಸ್ವಾಮೀಜಿ ಉಳಲಿಲ್ಲ ಕುಲಗೊಬ್ಬ ನೋಡಲಿಲ್ಲ ಕುಲಗಟ್ಟು ಹಾಕಲಿಲ್ಲ ಕುಲಗೊಬ್ಬ ನೋಡಲಿಲ್ಲ ಕುಲಗಟ್ಟು ಹಾಕಲಿಲ್ಲ ಮಗಳಾಗಿ ಉಳಿಯಲಿಲ್ಲ ಸ್ವಾಮೀಜಿ ಉಳಲಿಲ್ಲ ಮಗಳಾಗಿ ಉಳಿಯಲಿಲ್ಲ ಸ್ವಾಮೀಜಿ ಉಳಲಿಲ್ಲ ಕುಲಗೊಬ್ಬ ನೋಡಲಿಲ್ಲ ಕುಲಗಟ್ಟು ಹಾಕಲಿಲ್ಲ ಕುಲಗೊಬ್ಬ ಅಟ್ರಾಗರಿ ನನ್ನ ಮಗಳ ಮದುವೆ ಮಾಡಂತೀವಿ ನನಗ ಭಾಳ ಗಂಟು ಕೊಟ್ಟಾರ್ರಿ ಭಾಳ ಗಂಟು ಕೊಟ್ಟಾರ ಅದಕ್ಕೆ ರೀ ನಾನು ಆ ತಿಂಡಿಗೆ ಆಗಿನ ಕಬ್ಬು ಕುಡಿಯುವಂತ ಹುಡುಗ ನೋಡಿದ್ರಿ ಹರಿಯಾಣ ಮುಂಜಾ ಚಿಕ್ಕದಿರಿ ಮುಂಜಾ ಇವ್ರು ಇಬ್ಬರು ಹೋಗಿ ಆಯ್ಕೆ ಮಾಡಿ ಒಬ್ಬನಾರ ಮಾಡಿಕೊಂಡ್ರ ಅಕ್ಕಿ ಭಾಳ ಪ್ರೇಮ ಅನ್ನೋ ಒಂದು ಸೈಡ್ನಾಗ ಸಟ್ ಹಾಕಿದ್ರಿ ಸಟ್ ಹಾಕಿದ್ರಿ ಆ ರಾತ್ರ ಅವ್ನು ಅದಕ್ಕ ಮುಡುಗಿ ಸಿಕ್ಕನ ಮಗ ಪೂಜೆ ದುರ್ಗ್ಯಾ ಮಾಡಿ ಮಗ ಗಂಟು ಬಿದ್ದಾರೆ ನನ್ನ ಮಗಳಿಗೆ ಆ ಮಕ್ಕಳನ್ನ ಕಾಮಲ್ಲಿ ಉಳಿಬಾರ್ದು ಊರು ಅಂದ್ರ ಆ ಬರ್ಬೇಕಾಗಿದ್ರಿ ಅವ್ರಿಗೆ ನಿಮ್ಮ ಕಾರ್ಯನೇ ಕಾಯ್ತಾ ಇದೆ ಯಾಕಿಷ್ಟು ತಡ ಇಲ್ಲೇ ನನ್ನ ಸ್ನೇಹಿತನ ಮದುವೆ ಪಾರ್ಟಿ ಇತ್ತು ಅಲ್ಲಿಗೆ ಹೋಗಿದ್ರಂದನ ಏನಾಯ್ತು ಈ ನಿನ್ನ ಕಪಟ ನಾಟಕ ಈ ಮನೆಯ ಒಡೆಯನ್ನು ಹೊರಾಕಿ ನಿಮ್ಮನ್ನೇ ಈ ಮನೆಯ ಧೂಳು ಮಾಡಬೇಕೆನ್ನುವುದೊಂದೇ ಪಾಠವಿದೆ ಹೌದರಂಜನೆ ಹಾಗಾದರೆ ಅದೇ ಸಂತೋಷದಲ್ಲಿ ನನ್ನ ಮನವನ್ನು ಕಲಿಸಬಾರದೆ ಕಲಿಸು I love you. I love you. I love you.
ಮಾಡಿದೆಯಾ ಸೂಳೆ? ನೀನು ಹೆಣ್ಣಲ್ಲ, ಹೆಮ್ಮಾರಿ. ರಾಕ್ಷಸಂತೆಯ ಅಲ್ಲ ಏ ತಾಳಿ ಕಟ್ಟಿದ ಭೂತ ನಿನ್ನ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳೋದಕ್ಕೆ ನನಗೆ ಸುಳ್ಳು ಇತ್ತೆ. ಆದರೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ನಿನ್ನ ಹೆಂಡತಿರುವಾಗ ನನ್ನ ಕೊರಳಿಗೆ ತಾಳಿ ಕಟ್ಟಿದ ದೇಹದ ಸುಖವನ್ನು ಅನುಭವಿಸಿದಲ್ಲ ನೀನು ಅವನ್ನ ಆದಾಯೋ ರಂಜನಾ, ಎತ್ತಿದ ಕೈಯನ್ನು ಕೆಳಗಿಳಿಸದಿದ್ದರೆ ಕತ್ತರಿಸಬೇಕಾಗುತ್ತದೆ. ತೂ ಮಾಟಗಾರ್ದೆ ಹೇಳಿ, ನಿನ್ನನ್ನು ನನ್ನ ಹೆಂಡತಿಯಾಗಿ ಮಾಡಿಕೊಂಡು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆಶ್ರಯ ಇಲ್ಲದ ಬಳಿಗೆ ನಾನೇ ಆಧಾರವಾಗಿ ನಿನಗೆ ಸತ್ಯಸ್ಥಾನ ನೀಡಿದೆ, ನನಗೆ ಶಿಕ್ಷೆ ನೀಡಿದೆಯಲ್ಲ ಹೆಮ್ಮಾರಿ. ನಿನ್ನ ಮುಂದೆ ನಿನ್ನಂತ ಸತ್ಯ ಸುಳ್ಳಿರಬಾರ್ದು. ಯಾಕೆ ಮೊದಲು ನನ್ನ ಮನೆಯಿದ್ದಂತೆ ಮನೆ ಎಲ್ಲರೂ ನಿನ್ನ ಮನೆ ಎಂದು ನೀನು ನನ್ನ ಕೊರಳಿಗೆ ತಾಳಿ ಕಟ್ಟಿದೆಯೋ ಅಷ್ಟೇ ನಿನ್ನ ಹೆಸರಿನಿಂದ ಆಸ್ತಿ ಅಲ್ಲ ಸರ್ವವು ನನ್ನದಾಗಿದೆ. ಈಗ ನೀನು ನನ್ನ ದೇಹದ ಸುಖ ಉಂಟೆ ಎಂಬ ಒಂದೇ ಒಂದು ಕಾರಣಕ್ಕೆ 1 ಗಂಟೆ ಟೈಮ್ ಕೊಡ್ತೀನಿ. ಅಷ್ಟೊಳಗೆ ಈ ಮನೆ ಬಿಟ್ಟು ತೊಲಗು. ತಿಳಿದಿದ್ದರೆ ಇಲ್ಲದಿದ್ದರೆ ಕತ್ತು ಮೇಲೆ ಕೈ ಕೊಟ್ಟು ಹೊರ ಹೋಗಬೇಕಾಗುತ್ತದೆ. ತೂ ಪಾಂಡ ಹೆಣ್ಣೆ, ಅಂದು ರಾಜವರ್ಮನ ಮನೆಯಲ್ಲಿ ನೀನು ಹೀಗಿದೆಯಾ ಅಂತ ನನಗೆ ತಿಳಿದಿದೆ. ಅವತ್ತೇ ನಿನ್ನ ಕಥೆ ಮುಗಿಸ್ತಿದೆ. ಆದ್ರೆ ನಿಮ್ಮ ಅಕ್ಕ ಮಾಡಿದ ಸೂಳಿತನದ ವೇಷ ನಿಮ್ಮಲ್ಲಿ ಇರಲಿಕ್ಕಿಲ್ಲ ಎಂದು ತಿಳಿದು ನಾನು ನಿನಗೆ ತಾಳಿ ಕಟ್ಟಿ ನನ್ನ ಮಾನ ಮರ್ಯಾದೆ ಗೌರವನೆಲ್ಲ ಹಾಳು ಮಾಡಿಕೊಂಡೆ. ಸಂಸಾರದ ಆಳವನ್ನು ಅರಿಯದ ಆಧಾರ ಏ ನೀನೇಕೆ ನನ್ನ ಕೊರಳಿಗೆ ತಾಳಿ ಕಟ್ಟಿದೆಯೋ? ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಜೀವನದಲ್ಲಿ ಸರ್ವನಾಶ ಮಾಡಿದೆ ಅಂತ ಹೇಳ್ತಾ ಇದೆಯಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿ ಮಾಡೋ ಅನಾಗರಿಕೆಯಲ್ಲ, ನಿನ್ನ ಪಂಚಾಯತಿ ಚರಿತ್ರೆ ತಿಳಿಬೇಕು. ಇದನ್ನು ಅವರಿಗೆ ತಕ್ಕ ಪಾಠವಾಗಬೇಕು. ರಂಜನಾ ರಂಜನಾ ರಂಜನಾ, ನಿನ್ನ ಪ್ರತಿಯೊಂದು ಬಿಡಿ ಮಾತು ಕೇಳಿ ನನ್ನ ಹೃದಯ ಒಡೆದು ನಡುಗುತ್ತಿದೆ. ನಿನ್ನ ಮೋಸದ ಮಾತಿಗೆ ಮರುವಾಗಿ ನನ್ನ ಹುಳಿಯಂತಿದ್ದ ಅಳಿಯನನ್ನು ಹೊರ ಹಾಕಿದೆ. ನನ್ನ ಧರ್ಮ ಪತ್ನಿಗೆ ಕೊಡಬಾರದ ಕಷ್ಟಪಟ್ಟೆ. ಫಲವತ್ತಾದ ಆಸ್ತಿಯನ್ನೇ ನಿನ್ನ ಹೆಸರಿಗೆ ಮಾಡಿ ಉನ್ನತ ಸ್ಥಾನದಲ್ಲಿರಬೇಕಾದ ನನ್ನ ಗೌರವವನ್ನು ಹಾಳು ಮಾಡಿಕೊಂಡೆ. ಪಂಚಾಯತಿ ಸ್ಥಾನದಲ್ಲಿರುವ ನನ್ನ ಮಗನಿಗೆ ಬಂಗಾರದ ಕವಚ ಇರಲಿ ಅಂತ ನನ್ನ ತಂದೆ ಹಾಕಿದ 10 ತೊಲೆ ಬಂಗಾರವನ್ನು ತೆಗೆದುಕೊಂಡೆ. ನೀನು ಹೆಂಗಲ್ಲ ಹೆಮ್ಮಾರಿ. ರಾಮಚಂದ್ರ ತೆಗೆಯಲೇ ಕೈಯನ್ನು. ರಂಜನ ಅವನು ಕಟ್ಟಿದ ತಾಳಿಯನ್ನು ತೆತ್ತು ಬಿಸಾಕಿ. ಈ ಬಾಣವನ್ನು ನೋಡಿ ಬಿಟ್ಟು ಹೋಗಲೇ ನಿನ್ನ ಆಸ್ತಿಯನ್ನು. ಲೇ ರವಿವರ್ಮ, ನನ್ನ ಹೂವು ಎಂಬ ಸಂಸಾರಕ್ಕೆ ಮುಳ್ಳು ಎಷ್ಟಿದೆಯಲ್ಲ, ನಿನ್ನ ಪ್ರಾಣ ತೆಗೆದು ಬಿಡಲಾರೆ. ರಾಮಚಂದ್ರ ನಿನ್ನಂತವರು ನನ್ನ ತಾಯಿ ರಾಜವರ್ಮನ ರವಿವರ್ಮನಿಗೆ ಏನು ಮಾಡ್ತಾರೆ? ಸುಮ್ಮನೆ ಹೊರಗಡೆ ನಿಲ್ಲ. ಲೇ ರವಿವರ್ಮ, ಅದನ್ನೇ ನೀನಿನ್ನು ದೊಡ್ಡದಾಗಿ ನಿರ್ಮಿಸಿದ್ಯಾ ಪ್ರಭುತ? ಅಂದು ಇವಳ ಮಾತಿಗೆ ಮನಸ್ಸೋದು ನನ್ನ ಆಸ್ತಿ ಕಳೆದುಕೊಂಡಿರಬಹುದು. ಆದರೆ ತಾಕತ್ತಿನಲ್ಲೇ ರವಿವರ್ಮ, ನೀ ಹಾಕಿದ ಮುಂದಿನ ಸಂಚಿಗೆ ನಾ ಮೆಚ್ಚಿದ ಬಿಡಿ ನಾಗರಾಗಿ ಚಪ್ಪಲಿರುವ ಈ ನಿನ್ನ ಜಡವಾದ ದೇಹಕ್ಕೆ ನಾ ಎಡೆ ಎತ್ತು ಕಚ್ಚಿ ಹೊರಬರುವ ನಿನ್ನ ರಕ್ತದಿಂದ ಎಂಬ ಮಹತ್ವದ ನಿನ್ನೆದೆ ಮೇಲೆ ಬರೆದಿದ್ದರೆ ನನ್ನ ಹೆಸರು ಶ್ರೀರಾಮಚಂದ್ರನೇ ಅಲ್ಲ. ರಾಮಚಂದ್ರ, ಅದಕ್ಕಿಂತ ಮೊದಲೇ ನಾನು ನಿನ್ನ ಚಂಡ ಮುಂಡವನ್ನು ಕತ್ತರಿಸಿ ಹಾಕಿಬಿಡ್ತೇನೆ. ಸುಮ್ಮನೆ ಹಾಕಿಬಿಡ. ಹೋಗಲೇ ಹೋಗು ರಂಜನ, ಯಾರು ಹೋಗೋಣ. ನಿಲ್ಸಿ ಬಿಟ್ಬಿಡಿ ಅವನನ್ನ. ಇಲ್ಲ ಶಾಂತ, ಇಲ್ಲ. ನನ್ನ ಸಂಸಾರವನ್ನು ಹಾಳು ಮಾಡಿದ ಇವನ ಪ್ರಾಣಕ್ಕೆ ಹೊರಡೇ ಸಾಯ್ತೇನೆ. ನೋಡಿ ಅವನ ಮೇಲೆ ಕೈ ಮಾಡಿದ್ರೆ ನಿಮ್ಗೆ ನನ್ನ ಮೇಲೆ ಆಣೆ ಆಗ್ತೇನೆ ಏನ್ರಿ. ಇವರಿಂದ ಹೇಸಿ ಕೂತಿದ ಜನ ಅಂತ ಮೊದಲೇ ನನಗೆ ಗೊತ್ತಿತ್ತು. ನಾನು ಹೇಳಿದ್ರೆ ಕೇಳುವ ಶಕ್ತಿ ನಿಮ್ಮಲ್ಲಿ ಇರಲಿಲ್ಲ. ಹೋಗ್ಲಿ ಬಿಡಿ, ಈ ಪಾಪಿಗಳು ಕಿತ್ತುಕೊಳ್ಳಲು ನಮ್ಮ ಆಸ್ತಿನ ತಾನೇ. ಹೋಗ್ಲಿ, ನಾವು ಚೆನ್ನಾಗಿದ್ರೆ ಇಂಥ 10 ಪಟ್ಟ ಆಸ್ತಿನ ಗಳಿಸಬಹುದು. ಆದ್ರೆ ಅದನ್ನ ಬಿಟ್ಟು ಇವ್ರ ಜೊತೆ ಹೋರಾಡ್ದ. ಛೆ ಬೇಡ, ಇವರ ಸಹವಾಸವೇ ನಮಗ್ ಬೇಡ. ಬನ್ನಿ ಮೊದಲು ಈ ಮನೆ ಬಿಟ್ಟು ಹೊರಟು ಹೋಗೋಣ.